ಸಂತೋಷ್ ಸರ್, ಯೂಶಲಿ ಕಾಲಮ್ ಮತ್ತೆ ಗೋಡೆ ಮಧ್ಯೆ ಇರೋ ಜಂಕ್ಷನ್ ಅಲ್ಲಿ ಯಾವಾಗ್ಲೂ ಕ್ರ್ಯಾಕ್ ಡೆವಲಪ್ ಆಗುತ್ತೆ, ಯಾಕೆ ಸರ್? ನಾವು ಯಾವಾಗಲೂ ಕಾಲಮ್ನ ಫಸ್ಟ್ ಕ್ಯಾಸ್ಟ್ ಮಾಡಿರ್ತೀವಿ, ಅದಾದ್ಮೇಲೆ ಬ್ಲಾಕ್ ವರ್ಕ್ನ ಮಾಡ್ತೀವಿ. ಸೊ ಮೇಸನ್ರಿಗೂ ಕಾಂಕ್ರೀಟ್ಗೂ ಡಿಫ್ರೆಂಟ್ ಪ್ರಾಪರ್ಟೀಸ್ ಇರುತ್ತೆ. ಎರಡು ಎಕ್ಸ್ಪೆನ್ಷನ್ ಸಿಂಕೇಜ್ ಆದಾಗ ಈ ಜಾಯಿಂಟ್ ಅಲ್ಲಿ ಕ್ರ್ಯಾಕ್ ಅನ್ನೋದು ಡೆವಲಪ್ ಆಗುತ್ತೆ, ಮತ್ತೆ ಪ್ರಾಪರ್ ಬಾಂಡಿಂಗ್ ಅನ್ನೋದು ಎರಡಕ್ಕೂ ಇರಲ್ಲ. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಈ ಹ್ಯಾಕಿಂಗ್ ಮಾಡಿ ಅದನ್ನ ಸ್ವಲ್ಪ ಬಾಂಡೇಜ್ ಇನ್ಕ್ರೀಸ್ ಮಾಡ್ತೀವಿ. ಸೆಕೆಂಡ್ ವೆರಿ ಇಂಪಾರ್ಟೆಂಟ್ ಸ್ಟೆಪ್ ಏನಂದ್ರೆ ಈ ಎರಡು ಜಂಕ್ಷನ್ ಇದೆಯಲ್ಲ, ಈ ಜಾಯಿಂಟ್ ಅಲ್ಲಿ ಬಂದ್ಬಿಟ್ಟು GI ಮೆಶ್ ಅಥವಾ ಫೈಬರ್ ಮೆಶ್ ನ ಹಾಕಿ ಪ್ಲಾಸ್ಟಿಕ್ ಮಾಡೋದ್ರಿಂದ ಬ್ಲಾಕ್ ವರ್ಕ್ ಕಾಂಕ್ರೀಟ್ಗೆ ಒಳ್ಳೆ ಬಾಂಡಿಂಗ್ ಸಿಗುತ್ತೆ. ಅದರಿಂದ ಪ್ಲಾಸ್ಟಿಕ್ ಮಾಡಕ್ ಮುಂಚೆ ಎಲ್ಲಾ ಬಿಲ್ಡಿಂಗ್ ಅಲ್ಲೂ ಕಂಪಲ್ಸರಿ GI ಮೆಶ್ ನ ಹಾಕಿ ಮಾಡಿ.